ಆಚಾರ್ಯರೇ, ಮತ್ತೊಮ್ಮೆ ಅಭಿಮನ್ಯು ನಡನೆ ಯುದ್ಧಾರಂಭ ಮಾಡಿರಿ. ಫಲ ಫಲ ಪಾರ್ಥನಂದನ, ಸೂರ್ಯನಂದನ, ಬೇರೆ ನಿನ್ನ ಧರ್ಮವ ಈ ಕ್ಷಣ ಅತುಲಿತ ಪರಾಕ್ರಮಿಗಳ ಅತಿರಥರನ್ನು ಗಜಿಗಣಿಸಿದೆ. ಕಾಣಿಕನಾದ ದ್ರೋಣನ ರಥವನ್ನು ಪುಡಿ ಮಾಡಿದ. ನಿನ್ನ ಮಂಕರ ಕಮಲ ಸಹಿತ ಧರಣಿ ಹೋರುವಂತೆ ಬರುವ ಬಾಣಗಳನ್ನು ಹೂಡಿ ಹೊಡೆದಿರು. ನಿನ್ನ ಕರದ್ರುತವಾದ ಸತ್ವವು ಸತ್ತು ನಿಂತಿದೆ. ಪಾರ್ಥ ಸಂಭವ, ನಿನ್ನ ಕದನವ ಮುಗಿಯಿತು ಈ ಕ್ಷಣವ. ಸೂತ ಸಂಭವ ಹೋದ ಕ್ಷಣಕ್ಕೆ ಉರುತರ ವೀರ ಪೌರುಷವೇನಾದರೂ ಕಡಿಮೆಯಾಗಬಲ್ಲದೆ. ಮದ ಮುಖರ ನಂಸದ ಬಳೆದು ನಿಮ್ಮ ಎದೆಯೊಡೆಯುವ ಗದಾರ್ದಂಡವನ್ನು ಸೂತ ಸಂಭವ ಇಂದರ ಹೇಳಿ ಮಾತನ್ನಾಡುವರೇ ಈ ಕ್ಷಣವ. ಕರಗಳು ಹೋದ ಕ್ಷಣಕ್ಕೆ ಉರುತರ ವೀರ ಪೌರುಷವೇನಾದರೂ ಕಡಿಮೆಯಾಗಬಲ್ಲದೆ. ನಿನ್ನಂತೆ ಹಿಂಭಾಗದಲ್ಲಿ ನಿಂತು ಕನಸು ಮುರಿದು ಜೀವಿಸುವ ಕಳ್ಳನೆಂದು ತಿಳಿದಿರುವೆಯ ರೈ ಭಂಡ. ಎನ್ನ ಚರಣದ ಹಿಂದ ರಸದಚ್ಚುಗಳನ್ನು ಒದ್ದು ಕುಂಭಕದ ಎನ್ನ ಬಾವುಗಳನ್ನು ತೂರಿಸಿ ಅರಿಯ ಕರಾಗ್ರದ ಮೆರೆವ ಚಕ್ರದಂತೆ ಕರ್ಕರದ ತಿರುಗಿ ವೀರಬೊಬ್ಬೆಯನ್ನಿಟ್ಟು ಅದ್ಭುತವಾದ ಯುದ್ಧ ಮಂಡಲದಲ್ಲಿ ಕುರುಬಲಗಳ ಹಿರಿಯವನಿಗೆ ಹಬ್ಬರಕ್ಕೆ ಕುರಿ ಮರಿಗಳು ಬೆದರಿದಂತೆ ಕುರು ಸೈನ್ಯವೆಲ್ಲ ಎಪ್ಪಲಾಯನ ಮಾಡಿರುವನು ಕೈಲ. ಚಕ್ರದ ಚಕ್ಕಡಿಗದಿರದ ರಂಗ ಕುರಿಕೆಗಳ ದಿಕ್ಪಾಲನೆಯಾದವು. ನಿನ್ನ ವಿಕ್ರಮನ ಬಳಿರೆಳೆ ಗಗನದೊಳ ಕೊಂಡಾಡಿದರು. ಭಕ್ತ ಸಂಭವ ನೀನು ಹುಟ್ಟಿದಕ್ಕೆ ಜನ್ಮ ಸಾರ್ಥಕ. ಅಯ್ಯೋ ಎಲ ಸಾರಥಿ, ನೋಡಿದೆಯ ಕರ್ಣನು ಮಾಡಿದ ಘಾತಕದ ರೀತಿ? ನೋಡಿದನು ದೇವ. ಎತ್ತ ನೋಡಿದರು ಶತ್ರುಗಳ ಬಾಣಗಳು ಒತ್ತಿ ನಾಟಿದವು. ಕತ್ತರಿಸುವುದಕ್ಕೆ ಕರಗಳಿಲ್ಲದ ಕಾರಣ ಸತ್ವವು ಇಳಿದ ಹಾಗೆ ಪೃಥ್ವಿಯ ಮೇಲೆ ನಿಲ್ಲುವುದಕ್ಕೆ ಹತ್ತರ ಪಡುತ್ತಿರುವುದು ಶರೀರವು. ಅದಮ ಶಸ್ತ್ರಾರ್ಜಿತವ ಪಿಡಿಯುವುದಕ್ಕೆ ಅಸ್ತ ಹೊಂದಿದ್ದರೆ ಹಸ್ತಿನಾವತಿಯ ಅರಸರ ಬಲ ಸಮಸ್ತವನ್ನು ಬಿಡುತ್ತಿದ್ದನು. ಕ್ಷತ್ರಿಯ ಧರ್ಮಕ್ಕೆ ವ್ಯತಿರೋಪಿಯಾದ ಯೇಸು ಕರ್ಣನು ಮಾತ್ರ ನನ್ನನ್ನು ಮೋಸ ಮಾಡಿದನು. ಇಲ್ಲಿಗೆ ಯುದ್ಧ ಮುಗಿಯಿತೆಂದು ತಿಳಿಯಬೇಡಿ. ರೌದ್ರದ ಮುದ್ದೆಯಂತಪ್ಪು ಅವಿದ್ದ ಧೀರ ನಮ್ಮ ಜನಕನಾದ ಪಾರ್ಥನು ಈ ಸುದ್ದಿಯನ್ನು ಕೇಳಿದ ಕ್ಷಣಕ್ಕೆ ನಿಮ್ಮ ತಲೆಗಳೆಲ್ಲ ಹಳೆ ಹತ್ತಿರಂತ ಹಾಡಿಸಲು ಎಂದುಕೋಬೇಡ. ಹಬ್ಬ ಅರ್ಜುನ, ಹಬ್ಬ ಅರ್ಜುನ. ಯೇಸು ಕುಲೋತ್ಪನ್ನನಾದ ಕರ್ಣನು ಮೋಸ ಮಾಡುವುದಕ್ಕಿಂತ ಮುಂಚಿತವಾಗಿ ನೀನೋರ್ವನೆ ಮಾತ್ರ ಬಂದಿದ್ದರೆ ಪರಿಣ ನೀತಿ ಇಲ್ಲದ ದ್ರೋಣಾದಿಗಳೆಂಬ ಕೋತಿಗಳನ್ನು ಪಿಡಿದು
ಅಯ್ಯೋ, ನನ್ನ ಪ್ರಾಚೀನವೇ ಹೀಗಿರಲು ನೀನೇಗೆ ಬಂದಿ? ನನ್ನ ಕರ್ಮಕ್ಕೆ ನೀನು ಮಾಡಿದಿ. ಬೇಡ ಮಗನೇ ಎಂದು ಮೂಢಮತಿಯಿಂದ ಪೇಳಿದರು ಕೋಡಿ ಕಾಳಗದಲ್ಲಿ ಹೋಗಿ ಮಡದೆಯೋ ಎಂದು ರೂಢಿಪತಿಯಾದ ಧರ್ಮಜನು ಎಷ್ಟು ಉಳಿದುಕೊಳ್ಳುವನು? ಪಡೆದ ಮಾತೆಯಾದ ಸುಭದ್ರೆಯ ನಾನು ಮಡದೆನೆಂಬ ವಾರ್ತೆಯನ್ನು ಕೇಳಿ ಎಷ್ಟು ದುಃಖ ಪಡುವಳೇ? ಜಡಜಾಕ್ಷಿಯರಾದ ಉತ್ತರ ಕನಕಾಂಗಿಯರೆಂಬ ಮಡದಿ ಮನೆಯರು ನಮ್ಮನ್ನು ನಡುವೀರಿನಲ್ಲಿ ಕೈಬಿಟ್ಟು ಹೋಗವಲ್ಲದ ಎಂದು ಎಷ್ಟು ದುಃಖ ಪಡುವರು? ಇರಲು ಈ ರಣ ಪದವಿಗೆ ಇವರನ್ನು ನೆನೆದು ಮಿಡಿಕೆ ಮಾಡುವರು. ದೈನಾಂಕುರನಾಗಿ ವೀರಸ್ವರ್ಗವನ್ನು ಹೊಂದುವಂತ ಕಾರ್ಯವನ್ನೇ ಮಾಡಲು ಇಂಥ ಯೋಚನೆಯನ್ನು ಯಾಕೆ ಮಾಡಬೇಕು? ಈ ಗಗನಾಭಿಲಾಷೆಯನ್ನು ಬಿಡಬೇಕು. ಕೌರವರ ಮಕ್ಕಳನ್ನೆಲ್ಲ ಕಾಲ್ದೆಸೆಗೆ ತುಳಿದು ಶಯನ ಮಾಡುವೆನು. ವೈರಿಗಳ ಸಮೂಹಕ್ಕೆ ಕಾಲ್ ತೋರಿಸಿ ಪ್ರಾಣವನ್ನು ಬಿಡುವೆನು. ಸಾಕು ಸಾಕು, ಈ ಜನ್ಮವೇ ಸಾಕು. ಪರಮೇಶ್ವರ ಭಕ್ತ ಪದ್ಮ ದಿವಾಕರ ಶಂಭೋ ಶಂಕರ. ಮಾನ್ವಿತನಾದ ಗುರುಪದೇ, ಒಬ್ಬರಿದ ನಮ್ಮ ಬಲವಲ್ಲ ಸದಬಡಿದು ಅಭಿಮಾನ್ಯವೆಂಬುವನ ರಣ ಕುಂಬಿನಿಯವರೆಗೇನೋ ಇನ್ನೇನು ಭಯ. ದುರ್ಯೋಧನ, ಇವನನ್ನು ನೋಡೋಣ ಬಾಬು ದೇವನೇ. ಫಲ ಫಲ ತೋಳು ತಲೆದೆಂಬು ಮಾಡಿ ತನ್ನ ತನು ಜಾತರಾದ ಸರ್ವರನ್ನು ಕಾದ್ಯಸೆಯೋಳು ಕೆಡಕಿ ಕೈದಿಗಳ ಹಾಸಿಗೆ ಮಾಡಿ ಸುಬಟರ ಮನೆ ಮಕುಟನು ಭಯಂಕರವಾದ ರಣ ಪಡವೆಯನ್ನು ಓಡಿಸುವನು. ಚಂದ್ರ ಬಿಂಬದಂತೊಬ್ಬುವ ಪಟುಪಟನಾದ ಆತನ ಮುಸುಡು ಮುರಿಯದೆ ಮೈ ಸತ್ಯವನ್ನು ಹೊಳಿಸದೆ ಕಣ್ಣು ತೆಗೆದು ಮುಚ್ಚದೆ ಕಾಯ ಜೀವಗಡದೆ ಬಿಗಿದ ಮುಪ್ಪಿಗೆ ಮಗಲೇರಿದರು ಮಾಬಡಿಗಳು ನಗೆ ಮುಖ ದಂತ ಪಟ್ಟಿರು ಮುಖ ಭೀಕರನಾದ ಸುಕುಮಾರನನ್ನು ಕಳವಳಿಸುತ್ತ ಕಣ್ಣುಗಳಿಗೆ ರಂಜಿಸುವವನು. ಅಯ್ಯೋ, ಇಂಥ ಮಗನ ಮರದೋಡಿ ಎಂದು ಜೀವಿಸುವಳು ಆ ಸುಭದ್ರೆಯು. ಫಲ ಫಲ ಬಿಂಬೋಸ್ತನಂದನೇ, ನಿನ್ನ ಸಾಹಸಕ್ಕೆ ಸುರಸೂರರು ದುರಧೀರನೆಂದು ಕೊಂಡಾಡಿದರು. ಸಾಕು, ವ್ಯರ್ಥವಾದ ಶರೀರವು ಎತ್ತ ಬಿದ್ದರೇನು? ಉತ್ತಮವಾದ ಕೀರ್ತಿಯ ಹೊಂದಿದೆ ನೀನು. ಕರುಣೇಶನೇ, ನರನ ನುಡಿ ಎಂದು ಅರಿಯದಿರು. ಕರುಣೇಶನೇ, ದುರಬುಳೆಯ ಕೃತಾಂತನನ್ನು ಪರಿಹರಿಸಿದವ ಮುತ್ಯು ಹಾಕುವ ಪಾಶವನ್ನು ತಪ್ಪಿಸಿಕೊಂಡಿವೆ. ಬಾಲಕನಂ ನಿರೀಕ್ಷಿಸಲಾರ ನಮ್ಮಂತೆ ರವಿ ಜಾರಿದನು ಪಶ್ಚಿಮಕ್ಕೆ. ಓ ಬೋಳಗಣಿ, ನಮ್ಮ ಬಾಳಕ್ಕೆ ದುರ್ಯೋಧನ ಬಿಡೋ ನಿನ್ನ ಬೇಸರದ ವಚನ. ಪ್ರಿಯನಾದ ದ್ರೋಣ, ಈ ಪದ್ಮ ಯುಗದಲ್ಲ ಅಭಿಮಾನದ ಕಾಲಗೈದರೆ ಅರ್ಜುನ ಸುತನಾದ ಸಂಗತಿಯನ್ನು ಯುಧಿಷ್ಠಿರರಿಗೆ ಕಳಿಸಿದೆ. ಇಂದಿನ ಯುದ್ಧದಲ್ಲಿ ಕೌರವರ ಜಯಶೀಲರಾದರಿಂದ ಕಷ್ಟರ ಎಂಜೈ ಬೇರ್ಪಡಿಸಿ ಚೆನ್ನಾಗಿದೆ. ಅದೇ ಪ್ರಕಾರವಾಗಿ ಸುಯೋಧನ
ಹೆಸರಿನೊಬ್ಬ ಪುತ್ರ ಶೋಕಾಗ್ನಿಯಿಂದ ಅಯ್ಯೋ ಕಂದನಾದ ಇಂದ್ರ ಸಂಜಾತನು ನನ್ನ ನಂದನನ್ನು ಎತ್ತ ಪೋಯಿಯರೆಂದು ಕೇಳಿದರೆ ನಾನು ಏನೆಂದು ಉತ್ತರವನ್ನು ಸೋಮವಂಶ ಕುಲೋತ್ಸವ ಚಂದ್ರನೇ ತಾಯಿನ ಮಗನೇ ಗುರಿಯು ನಂದಿತೆಂಬ ಸ್ಫೂರ್ತಿ ಮತ್ತೆ ಜ್ವಾಲೆಯನ್ನು ಕಳಿಸಿದಂತೆ ಎಡವಿದ ಬೆರಳು ಎಡವಿದಂತೆ ಮೊದಲಿದ್ದ ಕಡೆಯವರೆಗೂ ದುಃಖಾಗ್ನಿಯಲ್ಲಿ ಬಿದ್ದು ಕಾಡಿನಲ್ಲಿ ಹೋರಾಡಿ ಕಡು ಕಷ್ಟವನ್ನು ಪಟ್ಟು ದುಡಿದ ಬಾಕಿಯಂತೆ ಅವಳು ಮೂರ್ಖ ಮಂದಿಯಾದ ಕೌರವರೊಡನೆ ಕದನವು ಮಾಡಿ ಪಡೆದ ಮಗನನ್ನು ಕೊಲ್ಲಿಸಿದ ಕಡು ಪಾಪಿಗಳು ನಾವು ಮಗನೊಡನೆ ಮಡಿಯುವುದಿಲ್ಲ ನಾವಿನ್ನು ಒಡಲು ಅರಿಯುವುದು ಯಾತಕ್ಕೆ ರೂಪೋದನ ಎರವಾಗಿ ಪೋದನೋ ಘೋರ ಪಟುಪಟ ಸುಪಟ ಮಪಟ ಭರ್ತನಾದ ಹಬ್ಬ ಅಭಿಮನ್ಯು ಕಠಿಣ ಮನಸ್ಸು ಮಾಡಿ ನಮ್ಮೆಲ್ಲರನ್ನು ತೊರೆದು ಕುರುಬನ ಪಟದೊಳಗೆ ಕಠಿಣ ಮಾಡಿ ಕಡಬನ್ನು ಬಿಟ್ಟು ಹೋದೆಯಲ್ಲ ಅಸಮ ಚಕ್ರ ವ್ಯೂಹದಲ್ಲಿ ಕಾಳಗವನ್ನೆಸುವುದಕ್ಕೆ ನೀವು ಶಿಶು ನಿನಗ ಅಸಾಧಾರಣವೆಂದು ಹೇಳಿದೆನು ನಂದು ನಗುತ್ತ ವೈರಿಗಳ ಬಸುರು ಸೀಳುವೆನೆಂದು ಜನಗೆ ನೇಮೋಪಾಡೆಂದು ಎಡಬಿಡದೆ ಹೋದೆಯೆಂದು ಹಸು ತನದಲ್ಲಿ ದೀಪಗಳ ಹತ್ಯೆಗೈದು ದಶ ದಿಕ್ಕಿನೊಳು ಕಲಿ ವೀರನೆಂಬ ಹೆಸರು ಪಡೆದು ಹಸು ಒಳೆದು ಮಗನ ವ್ಯಸನೆಯೊಬ್ಬ ಬಸರಿ ಒಳಗೆ ಕಿಂಚನೆ ಹುರಿಯಾಗಿ ಹೋದೆಯೆಂದು ಅದನ್ನ ಪ್ರಸಿದ್ಧ ಹೌದು ಎಂಬುವಂತೆ ಕಲಿ ವೀರನೊಡನೆ ಮೆಚ್ಚಿಸಿ ಇಂಥ ಅನ್ಯಾಯ ಮಾಡಿ ಹೋದೆಯಲ್ಲೋ ಅಭಿಮಾನ್ಯು ನಾವಿನ್ನು ಬದುಕಿರುವುದೇ ಸಾಮಾನ್ಯು ಹೋಗಿದ ಗುಣ ಶಾಲಿಯಾದ ಭಾವ ರಣಮಂಡಲಕ್ಕೆ ಹೋದ ಋಕೋದರರು ಬಂದರು ತಮ್ಮ ತಮ್ಮ ನಿಲಯಗಳಿಗೆ ಹೋದರು ಕಂದನಾದ ಅಭಿಮನ್ಯನು ಬಾರದಿರಲು ಕಾರಣವೇ ಧರ್ಮಭೂಪ ನೋಡದೆ ಇರಲಾರೆನು ಅಭಿಮನ್ಯುವಿನ ಭೂಪ ಮಡದಿಯಾದ ಸುಭದ್ರ ನಿನ್ನೊಡಲೊಳಗೆ ಉದಿಸಿತಮ್ಮ ದುಃಖದ ವಿಮಳೆ ಇನ್ನೆಲ್ಲಿ ಮಗನು ಎರವಾಗಿ ಹೋದ ನಮ್ಮ ಸುಭದ್ರಾದೇವಿ ಮಗನಾದ ನಮ್ಮ ಅಯ್ಯೋ ಮಗನೇ ಎರವಾಗಿ ಹೋದಿಲ್ಲ ಅನ್ಯಾಯವಾಗಿ ಹೋದೆಯ